ಮೂರು ವಸ್ತಾನ ಕೆಲಸ ಮಾಡಿ ಶುರು ಮಾಡಿದಾಗ ವಿಲನ್ ಕೆಲಸ ಮಾಡಿದಾಗ ಬಂದಮುತ್ತ ಅಂತ ಒಂದು ಸಿನಿಮಾನಲ್ಲಿ ಪ್ರಭಾಕರ್ ಸರ್ ಹೀರೋ ಆಗಿದೆ. ಆಗ ಸಾಧಾರಣ ಫೈಟ್ ಮಾಡ್ತಾ ಇದೆ, ಬಟ್ ಅವ್ರ ಜೊತೆಗೆ ಒಂದು ಸೋಲೋ ಫೈಟ್ ಇತ್ತು. ಆ ಫೈಟ್ನಲ್ಲಿ ಸಂಪೂರ್ಣವಾಗಿ ನಮಗೆ ಫುಡ್ ವರ್ಕ್ ಹೇಗೆ ಮಾಡಬೇಕು, ಹೇಗೆ ಪಂಚರ್ ಮಾಡಬೇಕು ಅಂತ ಹೇಳ್ಕೊಡಿದ ಪ್ರಭಾಕರ್ ಸರ್ ನನ್ನ ಹಿಂದೆ. ಅವರ ವ್ಯಕ್ತಿತ್ವ, ಅವರು ಆಕಾರ ಎಷ್ಟು ದೊಡ್ಡದಾಗಿತ್ತು, ಅವರ ಹೃದಯ ಅಷ್ಟೇ ವಿಶಾಲವಾಗಿತ್ತು. ಅಂತ ಒಂದು ಸ್ನೇಹಜಿ ಪ್ರಭಾಕರ್ ಸರ್, ಅವ್ರನ್ನ ಯಾವತ್ತೂ ಮರೆಯಲಾಗಲ್ಲ, ಅವ್ರ ಮಾತುಗಳನ್ನು ಮರೆಯ ಸಾಧ್ಯವಿಲ್ಲ. ಹಾಗಾಗಿ ಅವ್ರ ಮಗ ವಿನೋದ್ ಬಂದನ್ನು ಅಪ್ರೋಚ್ ಮಾಡಿದಾಗ ನಾನು ಡಾನ್ ಬಟ್ಟೆ ಬೇಕಾದ್ರೆ ಆಗುತ್ತಿದ್ದೆ, ಏನ್ ಬಟ್ಟೆ ಬೇಕಾದ್ರೆ ಆಗುತ್ತಿದ್ದೆ. ಯಾಕಂದ್ರೆ ಇಟ್ಸ್ ಅವರ್ ಡ್ಯೂಟಿ, ನಮ್ಮ ಮಕ್ಕಳನ್ನ ಎನ್ಕರೇಜ್ ಮಾಡೋದಾಗ್ಲಿ, ಅವ್ರನ್ನ ಮುಂದೆ ತರೋದಾಗ್ಲಿ ಬಹಳ ಕಷ್ಟಪಟ್ಟು ಪ್ರಯತ್ನ ಪಡ್ತೀನಿ. ಅವನ ಮುಂದೆ ಒಂದು ಜಾಗ ಮಾಡ್ಕೊಂಡಿದ್ದಾನೆ ವಿನೋದ್ ಕನ್ನಡ ಇಂಡಸ್ಟ್ರಿಯಲ್ಲಿ. ಸಾಕಷ್ಟು ಜನ ಅವನ ಮಕ್ಕಳೆಲ್ಲ ಬರ್ತಿದ್ದಾರೆ, ಮಾಡ್ತಿದ್ದಾರೆ. ನಮ್ಮ ಇತ್ತೀಚೆಗೆ ನಮ್ಮ ರವಿ ಸರ್ ಅವರು ಎರಡನೇ ಮಗನೂ ಹೀರೋ ಆಗಿದ್ದಾರೆ. ಕಂಗ್ರಾಚುಲೇಷನ್ ಸರ್. ತುಂಬ ಜನ ಮಕ್ಕಳು ಬರ್ತಿದ್ದಾರೆ. ಅವ್ರ ಜೊತೆಯಲ್ಲಿ ಕೆಲಸ ಮಾಡೋದು ನಮ್ಗೆ ಅಷ್ಟೇ ಖುಷಿ. ಅವ್ರ ತಂದೆ ಜೊತೆಯಲ್ಲಿ ಕೆಲಸ ಮಾಡಿ ನಾವು ಕಾಲ ಕಳೆದಿರೋದು ನೆನಪಾಡ್ಕೊಂಡು ಇರೋದ್ರ ಕೆಲಸ ಮಾಡುತ್ತೆ. ಇತ್ತೀಚೆಗೆ ನಾನು ರಾಬರ್ಟ್ಸನ್ ಮಾಡಿ ಕೆಲಸ ಮಾಡೋದು ಅದೇ ಹೇಳ್ತಿದ್ದೆ, ವಿನೋದ್ ದರ್ಶನ್ ಧರ್ಮ ಮತ್ತೆ ನಮ್ಮ ತರುಣ್ ಡೈರೆಕ್ಟ್ರು ಅವರೆಲ್ಲ ತಂದೆ ಜೊತೆ ನಾನು ಕೆಲಸ ಮಾಡ್ತಿದ್ದೆ. ಒಂದೇ ಫ್ಲೋರಲ್ಲಿ ಅಷ್ಟು ಜನ ತಂದೆ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಇವೆಲ್ಲ ಒಂದು ನೆನಪುಗಳಷ್ಟೇ. ಆ ನೆನಪುಗಳು ಮರೆಯಕ್ಕಾಗದೆ ಈ ಪ್ರಯಾಣ ಮುಂದುವರಿಸ್ತಾ ಇದ್ದೀವಿ. ವಿನೋದ್ ಒಬ್ಬ ನಟ ಆಗಿ ಅವನದೇ ಆದ ಒಂದು ಜಾಗ ಮಾಡ್ಕೊಂಡಿದ್ದಾನೆ ಇಂಡಸ್ಟ್ರಿಯಲ್ಲಿ. ಇವತ್ತು ಅವರು ಮಿಸಸ್ ಮೂಲಕವಾಗಿ ನಿರ್ಮಾಪಕ ಕೊಟ್ಟಿದ್ದಾರೆ. ಒಬ್ಬ ಹೀರೋ ಆಗಿ ಸಕ್ಸಸ್ ಪಡೆಯೋದು ಎಷ್ಟು ಕಷ್ಟನೋ, ನಿರ್ಮಾಪಕರಾಗಿ ಸಕ್ಸಸ್ ಪಡೆಯೋದು ಅದು ಅದೃಷ್ಟು ಕಷ್ಟ ಇದೆ. ಅಂತ ಒಂದು ದೊಡ್ಡ ಜನ ಇವತ್ತು ಈ ಮಕ್ಕಳಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ, ಮಾಧ್ಯಮದ ಪ್ರೀತಿ, ಪ್ರೇಕ್ಷಕ ಮಹಾಶಯನ ಪ್ರೀತಿ, ಎಲ್ಲರ ಆಶೀರ್ವಾದ ಅವರು ಸಿಕ್ಕಿ ಅವರಿಬ್ರು ಈ ದಾರಿಯಲ್ಲಿ ಯಶಸ್ ಕಾಣಲಿ. ಈ ಟೈಗರ್ ಟಾಕೀಸ್ ಅನ್ನೋದು ಕನ್ನಡ ಚಿತ್ರರಂಗದ ಒಂದು ಪ್ರತಿಷ್ಠವಾದ ಬ್ಯಾನರ್ ಆಗಲಿ ಅಂತ ಕೇಳ್ಕೊಳ್ತೀನಿ. ಆಲ್ ದಿ ಬೆಸ್ಟ್.